वेलकम बैक टू माय चैनल लाइफ इज ब्यूटीफुल नानु चंदना इवत्तिन टॉपिक गोत्ते इदे ऑलरेडी नन वार्ड्रोब टूर माड़ी दिनी कुर्तीस कलेक्शन तोर्सिदे इवाग नन सारी कलेक्शन तोर्स्तिनी वीडियो ना टू पार्ट्स अल्ली डिवाइड माड़बेकु अन्कोंतिदिनी बिकॉज लेंथ जास्ती आगबहुदु फर्स्ट पार्ट अल्ली नन फैंसी सारीस कलेक्शन तोर्स्तिनी एंड सेकंड पार्ट अल्ली इवत्ते शूट माड्तिनी बट पार्ट टू अंत हेळि सेपरेट आगि अपलोड माड्तिनी सेकेंड पार्टली सिल्क सारीस तोर्स्तिनी सो आ सारीस ना एल शॉप मार्दे एस्टिक शॉप मार्दे अन्नो डीटेल्स अन्नो हेळ्तिनी केलवंद हळे सारीस दु प्राइस गोत्तिल्ल बट एल शॉप मार्दी अंत हेळि नेनपिदे सो ना निमगे डेफिनेट आगि अदन्न तिळिसिकोड्तिनी वार्ड्रोब ओपन माडि फस्ट नानु तगोंतिनी एल्ला सारीस तोरिस्तिल्ल आक्चुअली फ्यू नन फेवरेट सेलेक्टेड सारीस ना सेलेक्ट माडि तोरिसिदिनी बिकॉज़ तुंबा सारी इदे वीडियो लेंथ आगुत्ते नन फेवरेट्स ना सेलेक्ट माडि तोरिस्तिनी यस रेडी सेलेक्टेड फेवरेट सारीस फर्स्ट सारी तोरस्ता सारी कंप्लीट टिश्यू सारी नोडबहुदु इदु काइंड ऑफ डबल कलर फुल सारी फुल हीगे ग्लिटर्स सण सण नीवु नोड्तिदिरल्ल इदु हेगिदे अंद्रे लाइट बिस्किट कलर ब्राउन कलर हागे इदन्न हीगे ट्विस्ट माड्रे आनियन पील कलर ओंतरा पिंक वायलेट पिंक तर शेड बरुत्ते कंप्लीट सारी इदे तर नीवु नोड्तिदिरा हीगे फुल ग्लिटर एंड ई तरदोंदु बॉर्डर इदे इन्नु नीवु हत्र बंदाग नोडबहुदु कलर डिफरेंस अंत हेळिबिट्टु टू शेड्स अल्ली इदे सारी नान तगोंडिद्दु एक्चुअली हासन नान हेळिदल्ल नान गवर्नमेंट जॉब माड्ता इद्दे अंत हेळिबिट्टु गवर्नमेंट जॉब अल्ली इद्दिद्दु नान फस्ट पोस्टिंग हासन इत्तु सो हासन अल्ली इरबेकाद्रे तगोंडिरुवंत सारी इदु इदक्के नान कोट्टिद्द प्राइस ऐ थिंक 1500 रुपीस निम्म हासन अवरु अथवा चिक्कमगळूरु अवरु इद्दरे ई प्लेस गोत्ते इरुत्ते कादंबरी सिल्क्स अंत हेळिबिट्टु ओंदु शॉप इदे नियर बस स्टॉप एंड नेक्स्ट सारी इदू ऑर्डिनरी एक्चुअली नानु तुंबा सिंपल एंड लाइट वेट सारीस तगोंतिनी यस नीवु नोड्तिद्रे हीगे टू शेड्स थ्री शेड्स अल्ली बरुत्ते ई सारी हाफ ऑफ द सारी हीगे ग्रीन कलर अल्ली इरुत्ते ग्रीन एंड पिंक मत्ते होग्ता होग्ता शेड चेंज आगि लाइक क्रीम एंड पिंक बरुत्ते कंप्लीट सारी हीगे सीक्वेंस वर्क इदे यस सीक्वेंस वर्क इदे देन पल्लू अल्ली कंप्लीट आगि हीगे हेवी वर्क इदे ई सारी हुट्कोंड्रे तुंबा चेन्नागि काणुत्ते सिंपल अंत हेळि अन्सुत्ते बट हुट्कोंड्रे लाइक तुंबा नीट आगि कूरुत्ते स्प्रेड आगल्ल एंड नोडकु थ्री शेड्स इरुवंतद्दु सारी हुट्टुवाग आ शेड्स तुंबा डिफरेंट आगि चेन्नागि काणुत्ते एंड यस ईग नीवु नोडिद सारीनु नानु हासनल्ले तगोंडिद्दु एंड नानु फस्ट हासन सारीस तोरिस्बिड्तिदिनि एंड यस ई सारी अगेन हासनल्ले तगोंडिद्दु इदु एनु हेळ्तारे ब्रोकेड अंत हेळि हेळ्तारल्ल आ मेटीरियल इदु ब्रोकेड सारी फुल कंप्लीट सारी क्रीम तर इदे अदर मेले गोल्डन निमगे ई तर बुट्टा बुट्टा डिसैन्स इदे एंड देन बॉर्डर ई थ्री कलर्स अल्ली इदे इदर ब्लौज रेड कलर इदे ई थ्री कलर बॉर्डर्स बॉर्डर केळगे मेले एरडू कडे सेम इदे इदु आक्चुअली पल्लू कोट्टिद्दारे फुल सिंपल बट इदु कंप्लीट क्रीम सारी मेले क्रीम सारी गे रेड कलर ब्लौज हाकोंडाग तुंबा रिच आगि काणुत्ते इदु ओंदु इदु हासनल्ली तगोंडिद्दु एंड यस ईग तोरिस्तिरो सारी इदु ई कलर तुंबा इष्ट आयितु ननगे सो इदु आक्चुअली प्रेग्नेंसी अल्ली इरबेकाद्रे तगोंडिद्दंत सारी आरटी नगर अल्ली फिफ्थ मेन अंत हेळि ओंदु स्ट्रीट इरुत्ते मे बी आरटी नगर अवरु यारादरू अथवा आ सराउंडिंग अल्ली यारादरू इद्दरे गोत्तागुत्ते फिफ्थ मेन अंत हेळि ओंदु प्लेस इदे अल्ली टेक्सटैल्स हेसरु मर्तोगिदे सो अल्ली तगोंडिरुवंत सारी कंप्लीट
ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಬಾರ್ಡರ್ ಹೀಗಿದೆ, ಕಂಪ್ಲೀಟ್ಲಿ ಗೋಲ್ಡ್ ಬಾರ್ಡರ್, ಪಿಸ್ತಾ ಗ್ರೀನ್ ಕಲರ್. ನಿಮಗೆ ಸ್ವಲ್ಪ ವೀಡಿಯೋದಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗ್ಬೋದು. ಪಿಸ್ತಾ ಗ್ರೀನ್ ಕಲರ್ ಸ್ಯಾರಿ, ಆ್ಯಂಡ್ ಇದಕ್ಕೆ ಗೋಲ್ಡನ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ. ಸೊ ಉಟ್ಕೊಂಡ್ರೆ ತುಂಬ ಚೆನ್ನಾಗಿದೆ. ಸ್ವಲ್ಪ ಹೆವಿ ಇದೆ ಸ್ಯಾರಿ, ಬಟ್ ಫುಲ್ ಸಾಫ್ಟ್ ಇದೆ. ಸೊ ಉಟ್ಕೊಂಡಾಗ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಎಸ್, ಈ ಸ್ಯಾರಿ ವೈಟ್ ಸ್ಯಾರಿ ನೀವು ನೋಡ್ತಿರ್ತೀರ, ಐ ಥಿಂಕ್ ನಂದು ಪ್ರೆಗ್ನೆನ್ಸಿ ಇದು ಯಾವುದೋ ಒಂದು ಫೋಟೋ ಶೇರ್ ಮಾಡಿದೆ, ಅದರಲ್ಲಿ ಲೈಕ್ ಮೆಟರ್ನಿಟಿ ಶೂಟ್ ಅನ್ನೋ ಥರ ಅದರಲ್ಲಿ ಇದನ್ನು ಉಟ್ಕೊಂಡಿದೆ. ಕಂಪ್ಲೀಟ್ ವೈಟ್ ಸ್ಯಾರಿ ವಿತ್ ಗೋಲ್ಡನ್ ಬಾರ್ಡರ್ ಹೀಗಿದೆ. ಅದು ಸೆಲ್ಫ್ ಎಂಬೋಸಿಂಗ್ ಡಿಸೈನ್ ಅಂತ ಹೇಳಿ ಹೇಳ್ತಾರಲ್ಲ ಆ ಥರ ಇದೆ. ಆ್ಯಂಡ್ ಗೋಲ್ಡನ್ ಬಾರ್ಡರ್, ಇದು ನಾರ್ಮಲ್ ಚಿಕ್ಪೇಟಲ್ಲಿ ತೊಗೊಂಡಿರುವಂಥ ಸ್ಯಾರಿ, ಐ ಥಿಂಕ್ ಅರೌಂಡ್ 600 rupees ಅಷ್ಟೇ. ಇದು ಬೇರೇನೋ ಶಾಪಿಂಗ್ ಹೋದಾಗ ತೊಗೊಂಡಿದ್ದಂಥ ಸ್ಯಾರಿ. ಆ್ಯಂಡ್ ಅನ್ ಇದರದ್ದು ಪಲ್ಲು ಎಸ್ ಹೀಗೆ ಗೋಲ್ಡ್ ಇದೆ. ಗೋಲ್ಡನ್ ಬ್ಲೌಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಂದು ಇಮೇಜ್ ನೀವು ನೋಡಿರ್ತೀರಾ ಅನ್ಸುತ್ತೆ, ನಾನು ಮತ್ತೊಮ್ಮೆ ಶೇರ್ ಮಾಡ್ತೀನಿ. ಎಸ್, ಇದು ಆ್ಯಕ್ಚುಲಾಗಿ ನನ್ನ ದೊಡ್ಡಮ್ಮ ಕೊಡಿಸಿದ್ದು ಸ್ಯಾರಿ. ಈ ಸ್ಯಾರಿ ತುಂಬ ಚೆನ್ನಾಗಿದೆ. ಉಟ್ಕೊ ಫುಲ್ ಲೈಟ್, ನನಗೆ ತುಂಬ ಟ್ರಾನ್ಸ್ಪರೆಂಟ್ ಇದೆ ಈ ಸ್ಯಾರಿ, ತುಂಬ ಲೈಟ್ ವೈಟ್. ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದರ ನನ್ನ ಪಿಕ್ ಶೇರ್ ಮಾಡ್ತೀನಿ ನಿಮಗೆ. ಆ್ಯಕ್ಚುಲಾಗಿ ಮದುವೆ ಆಗಿ ಈ ಸ್ಯಾರಿ 2013 ಮದುವೆ ಆಗಿ ಹರಿ ಜೊತೆ ಮಲೇಷ್ಯಾಗೆ ಹೋಗೋಕ್ಕಿಂತ ಮುಂಚೆ ಮನೆಗೆ ಕರೆದು ಊಟ ಎಲ್ಲ ಅರೇಂಜ್ ಮಾಡಿ ಕುಂಕುಮ ಕೊಡ್ತಾರಲ್ಲ ಆವಾಗ ಅಲ್ಲಿ ನಮ್ಮ ದೊಡ್ಡಮ್ಮ ಆವಾಗ ಅಲ್ಲಿ ಕರ್ಕೊಂಡು ಹೋದ್ರು. ದೊಡ್ಡಮ್ಮ ಅವ್ರು ರಿಚ್ಮೆಂಟ್ ಟೌನಲ್ಲಿ ಇರ್ತಾರೆ. ಸೊ ಹತ್ರ ಕೋರ್ಮಂಗ್ಲದಲ್ಲಿ ಅನುಜ್ಞ ಸಮಥಿಂಗ್ ನೇಮ್ ಇದೆ, ಮೇನ್ ರೋಡಲ್ಲಿ ಇರುತ್ತೆ. ಆಡ್ಗೋಡಿ ಸಿಗ್ನಲ್ ಆಗಿದ ತಕ್ಷಣ ಲೆಫ್ಟಲ್ಲಿ ಇರುತ್ತೆ ಒಂದು ದೊಡ್ಡ ಶೋರೂಮ್ ಇದೆ ಅದು. ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಸೊ ಅಲ್ಲಿ ಹೋದಾಗ ನಾನು ಈ ಸ್ಯಾರಿ ತೊಗೊಂಡಿದ್ದು. ಬಾರ್ಡರ್ ಪರ್ಪಲ್ ಕಲರ್, ಪಿಂಕ್ ಕಲರ್ ಸ್ಯಾರಿ, ತುಂಬ ಲೈಕ್ ರೇರ್ ಕಾಂಬಿನೇಷನ್ ಅಂತ ಹೇಳಿ ಅನ್ನಿಸ್ತು ಆವಾಗ. ಆಲ್ಮೋಸ್ಟ್ 6-7 years ಬ್ಯಾಕ್ ಇದು ತುಂಬ ರೇರ್ ಕಾಂಬಿನೇಷನ್ ಇತ್ತು. ಎಸ್, ಬ್ಲೌಸ್ ಬಂದ್ಬಿಟ್ಟು ಪರ್ಪಲ್ ಕಲರ್ ಇದೆ. ನಾನು ಹಾಕ್ಕೊಂಡಿರೋದು ಇಮೇಜ್ ಸೈಡಲ್ಲಿ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಸೊ ಎಸ್, ಐ ಥಿಂಕ್ ಆ ಸ್ಯಾರಿ 1200 something ಅವ್ರು ಕರ್ಕೊಂಡು ಹೋಗಿ ಕೊಡಿಸಿದ್ರು. ಸೊ ಈ ಕಲರ್ ಚೂಸ್ ಮಾಡಿಕೊಂಡೆ. ಇದು ಎರಡು. ಆ್ಯಂಡ್ ಯಾ, ಇದು ನನ್ನ ಫೇವ್ರೆಟ್ ಸ್ಯಾರಿ. ಏನೂ ಇಲ್ಲ ಈ ಸ್ಯಾರಿಯಲ್ಲಿ, ಕಂಪ್ಲೀಟ್ ಪ್ಲೇನ್ ಸ್ಯಾರಿ, ಸಿಲ್ವರ್ ಕಲರ್, ಬಟ್ ಹೀಗೆ ಶೈನ್ ಇದೆ ಗೊತ್ತಾಗ್ತದೆ ಅಂತ ಹೇಳಿ ಅನ್ಸುತ್ತೆ. ಕಂಪ್ಲೀಟ್ ಪ್ಲೇನ್ ಸ್ಯಾರಿ ಓಪನ್ ಮಾಡಬೇಕಾಗೆ ಇಲ್ಲ. ಸೊ ಹೀಗಿದೆ ನಿಮ್ಗೆ ಡಿಫ್ರೆನ್ಸ್. ಇದು ಕಂಪ್ಲೀಟ್ ಪ್ಲೇನ್, ಇಲ್ಲಿ ನಿಮಗೆ ಈ ಗ್ಲಿಟರ್ ಈ ಥರ ಇದೆ ಅಲ್ಲ, ಇದ್ರದ್ದು ಇಮೇಜ್ ನಾನು ಶೇರ್ ಮಾಡ್ತೀನಿ ನಿಮಗೆ ಗೊತ್ತಾಗುತ್ತೆ ಈ ಸ್ಯಾರಿದ ಗೆಟಪ್ ಹೇಗಿದೆ ಅಂತ. ಇದು ಸುಮ್ಮನೆ ಪ್ಲೇನ್ ಸ್ಯಾರಿ, ಯಾವುದೋ ವಾಟ್ಸಪ್ ಗ್ರೂಪಲ್ಲಿ ನೋಡಿ ತಗೊಂಡಿದ್ದು. ಇದಕ್ಕೆ ಯಾವುದೋ ಒಂದು ಬ್ಲೂ ಕಲರ್ದು ಬ್ಲೌಸ್ ಇತ್ತು, ಅದನ್ನು ಮ್ಯಾಚ್ ಮಾಡಿ ಹಾಕ್ಕೊಂಡೆ. ಡಿಫ್ರೆಂಟ್ ಕಲರ್ಸ್ ನಾವು ಚೂಸ್ ಮಾಡಿ, ರೆಡ್ ಹಾಕ್ಕೊಬೋದು, ಬ್ಲ್ಯಾಕ್ ಹಾಕ್ಕೊಬೋದು. ನಂದು ಬ್ಲೂ ಒಂದಿತ್ತು ಸ್ವಲ್ಪ ಗ್ಲಿಟರಿ ಗ್ಲಿಟರಿ ಅಂತ. ಸೊ ಅದನ್ನು ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ಎಸ್, ಓಕೆ, ಈ ಬ್ಲ್ಯಾಕ್ ಸ್ಯಾರಿ ನೀವು ನೋಡಿರ್ತೀರಾ ಅಂತ ಹೇಳಿ ಅನ್ಸುತ್ತೆ. ಈ ಬ್ಲ್ಯಾಕ್ ಸ್ಯಾರಿ ಅಗೇನ್ ಏನಿಲ್ಲ, ಬಟ್ ಈ ಸ್ಯಾರಿ ನೋಡೋಕೆ ನಿಮಗೆ ತುಂಬ ಸಿಂಪಲ್ ಅಂತ ಹೇಳಿ ಅನ್ನಿಸ್ತದೆ. ಬಟ್ ಈ ಸ್ಯಾರಿ ಕಾಸ್ಟ್ ಬಂದ್ಬಿಟ್ಟು 1500 rupees. ಯಾಕೆ ಅಂತ ಹೇಳಿ ಅಂದರೆ ಆ ಮೆಟೀರಿಯಲ್ ಹಾಗಿದೆ, ತುಂಬ ಸಾಫ್ಟ್ ಆಗಿದೆ ಮೆಟೀರಿಯಲ್, ತುಂಬ ಹೈ ಕ್ವಾಲಿಟಿ. ಆ್ಯಂಡ್ ಈ ಪ್ರಿಂಟ್ಸೂ ಅಷ್ಟೇ, ಕೈಂಡ್ ಆಫ್ 3D ಥರ ಅಂತ ಹೇಳಿ ಅನ್ಸುತ್ತೆ ಇದರ ಮೇಲಿರೋ ಫ್ಲವರ್ ಪ್ರಿಂಟ್ಸ್. ಈ ಸ್ಯಾರಿ ತುಂಬ ಚೆನ್ನಾಗಿದೆ. ಅಗೇನ್ ಇದನ್ನು ನಾನು ಒಂದು ವಾಟ್ಸಪ್ ಗ್ರೂಪಲ್ಲಿ, ಎಸ್ ಇದು ಒಂದು, ಇದು ನನ್ನ ಫೇವ್ರೆಟ್. ಇವಾಗ ನಾನು ಓನ್ಲಿ ನನ್ನ ಫೇವ್ರೆಟ್ಸ್ ಕಲೆಕ್ಷನ್ಸ್ ತೋರಿಸ್ತಿರೋದು. ಆ್ಯಂಡ್ ಯಾ, ಆ್ಯಕ್ಚುಲಾಗಿ ನನಗೆ ಕಾಟನ್ಸ್ ತುಂಬ ಇಷ್ಟ, ಬಟ್ ಉಡೋಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳಿ ಅನ್ಸುತ್ತೆ. ಈಗ ನೀವು ನೋಡ್ತಿದ್ದೀರಲ್ಲ, ಇದು ಪ್ಯೂರ್ ಕಾಟನ್ ಈ ಥರ ಬ್ಲೌಸ್ ಇದೆ. ಆ್ಯಂಡ್ ಬ್ಲೌಸ್ ಈ ಕಲರ್ ಇದೆ, ಮೆಂತೆ ಕಲರ್ ಆ್ಯಂಡ್ ಮೆರೂನ್. ಇದು ಕಂಪ್ಲೀಟ್ ಸ್ಯಾರಿ, ಇದು ಐರನ್ ಆಗಿದೆ. ಸೊ ಹಾಗಾಗಿ ಹಾಗೆ ಇದೆ, ತುಂಬ ದಿವಸ ಆಗಿದೆ ನಾನು ಇದನ್ನು ನೋಡಿ. ಬಟ್ ಈ ಸ್ಯಾರಿ ನನಗೆ ತುಂಬ ಇಷ್ಟ. ಆ್ಯಂಡ್ ಕಾಸ್ಟ್ ತುಂಬಾ ಕಡಿಮೆ, ಆ್ಯಕ್ಚುಲಾಗಿ 550 rupees. ನೋಡಿದ್ರೆ ಎಷ್ಟು ತುಂಬ ರಿಚ್ಚಾಗಿ ಅನ್ಸುತ್ತೆ ಈ ಸ್ಯಾರಿ ನನಗೆ, ನನಗೆ ತುಂಬ ಇಷ್ಟ ಇದು. ಎಸ್, ಈ ಸ್ಯಾರಿ ನಾನು ತೊಗೊಂಡಿದ್ದು ಮಲೇಶ್ವರಮಲ್ಲಿ, ಮಲೇಶ್ವರಂ ಸಂಪಿಗೆ ರೋಡಲ್ಲಿ, ಮೇನ್ ರೋಡಲ್ಲಿ. ನಾರ್ಮಲ್ ಸ್ಟ್ರೀಟಲ್ಲಿ ಹೋಗಬೇಕಾದ್ರೆ ಎರಡು ಕಲರ್ಸ್ ಹಾಕಿದ್ರು. ಸೊ ಅದರಲ್ಲಿ ಈ ಕಲರ್ ಇಷ್ಟ ಆಯಿತು ಅಂತ ಇದು ತೊಗೊಂಡಿದ್ದು. 550 rupees ಅಷ್ಟೇ ಈ ಸ್ಯಾರಿ. ಪ್ಯೂರ್ ಕಾಟನ್, ತುಂಬ ಸಾಫ್ಟ್ ಆಗಿದೆ, ತುಂಬ ರಿಚ್ ಆ್ಯಂಡ್ ಒಂಥರ ಅಫಿಷಿಯಲ್ ಲುಕ್ ಕೊಡುತ್ತೆ. ನಾನು ಇದು ನ್ಯಾಚುರಲಾಗಿ ಹಾಸನಲ್ಲಿ ಇರಬೇಕಾದ್ರೆ ಜಾಸ್ತಿ ಉಟ್ಕೊತಿದ್ದೆ. ಲೈಕ್ ಸ್ಟೇಜ್ ಮೇಲೆ ಏನಕ್ಕಾದರೂ ಕೂರಬೇಕು, ಯಾವುದಾದ್ರೂ ಫಂಕ್ಷನ್ಸ್ಗೆ ಇನ್ವೈಟ್ ಮಾಡಿದಾಗ ಆ ಥರ ಇದಕ್ಕೆ ಈ ಕಾಟನ್ ಸ್ಯಾರೀಸ್ನ ಹುಡ್ಕೊತಿದ್ದೆ. ಸೊ ಹಾಗೆ ಎಸ್,
ಇದು ಇದು ಸಮ್ ಜೂಟ್ ಸಿಲ್ಕ್ ಅಂತ ಹೇಳಿ ಹೇಳ್ತಾರೆ, ಜೂಟ್ ಕಾಟನ್ ಜೂಟ್ ಸಿಲ್ಕ್ ಹೇಳ್ತಾರೆ ಆ ಥರ ಸ್ಯಾರಿ. ಶೈನ್ ಇದೆ, ಉಟ್ಕೊಂಡ್ರೆ ತುಂಬ ಚೆನ್ನಾಗಿದೆ. ಇದು ಅಗೇನ್ ಪ್ಯೂರ್ಲಿ ಅಫಿಷಿಯಲ್ ಕೈಂಡ್ ಆಫ್ ಲುಕ್ ಕೊಡುತ್ತೆ. ಇದನ್ನು ನಾನು ಆ್ಯಕ್ಚುಲಾಗಿ ಹಾಸನ್ಗೆ ಅಂತಾನೆ ಹೇಳಿ, ಗವರ್ಮೆಂಟ್ ಜಾಬಲ್ಲಿ ಇರ್ಬೇಕಾದ್ರೆ ನಾನು ಇದ್ದಿದ್ದ ಪೊಸಿಷನ್ಗೆ ಕೆಲವೊಂದು ಒಕೇಶನ್ಸ್ಗೆ ಸ್ಯಾರೀಸ್ ಉಟ್ಕೊತಿದ್ದೆ. ಸೊ ಆ ಥರ ಟೈಮಲ್ಲಿ ಶಾಪ್ ಮಾಡಿರೋವಂಥದ್ದು. ಆ್ಯಂಡ್ ಎಸ್, ಇನ್ನೂ ಸುಮಾರು ಕಲೆಕ್ಷನ್ ಇದೆ, ಕೆಲವೊಂದು ಹೊರಗೆ ತೆಗೆದಿಟ್ಕೊಂಡಿದ್ದು ಇನ್ನೂ ಸುಮಾರು ಕಲೆಕ್ಷನ್ ಇದೆ. ಬಟ್ ಇದು ನನ್ನ ಫೇವ್ರೆಟ್ಸ್, ಇದಕ್ಕಿಂತ ಕೆಲವು ಚೆನ್ನಾಗಿರೋ ಇದೆ. ಬಟ್ ನನ್ನ ಕರೆಂಟ್ ಫೇವ್ರೆಟ್ಸ್ನ ನಾನು ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಎಸ್, ಇದನ್ನು ಪಾರ್ಟ್ ಒನ್ ಆಗಿ ನಾನು ಕನ್ಕ್ಲೂಡ್ ಮಾಡ್ತೀನಿ. ಆ್ಯಂಡ್ ಪಾರ್ಟ್ ಟೂದು ಸಿಲ್ಕ್ ಸ್ಯಾರೀಸ್ದು ಕಲೆಕ್ಷನ್ಸ್ ತೋರಿಸ್ತೀನಿ. ಐ ಥಿಂಕ್ ಸುಮಾರು ಸಿಲ್ಕ್ ಸ್ಯಾರೀಸ್ ಇದೆ. ಎಸ್, ಸುಮಾರು ಸಿಲ್ಕ್ ಸ್ಯಾರೀಸ್ ಇದೆ. ಆ್ಯಂಡ್ ಅದನ್ನ ಎಲ್ಲಿ ತೊಗೊಂಡೆ, ಏನು ಪ್ರೈಸಿಗೆ ತೊಗೊಂಡೆ ಅನ್ನೋದನ್ನು ಹೇಳ್ತೀನಿ. ಸಿಲ್ಕ್ ಸ್ಯಾರೀಸಲ್ಲೂ ಆಲ್ಮೋಸ್ಟ್ ಸ್ವಲ್ಪ ಲೇಟೆಸ್ಟ್ ಆಗಿ ತೊಗೊಂಡಿರುವಂಥದ್ದು. ಆವಾಗ ಸಿಲ್ಕ್ ಸ್ಯಾರೀಸೆಲ್ಲ ಹುಡ್ತಿರ್ಲಿಲ್ಲ ಅಲ್ವಾ, ಈಗ ಮದುವೆ ಆದಮೇಲೆ ಕೆಲವು ಫಂಕ್ಷನ್ಸ್ಗೆ ಇದಕ್ಕೆ ಅಂತ ಹೇಳಿ ಸಿಲ್ಕ್ ಸ್ಯಾರೀಸ್ ತೊಗೊಂಡಿರೋದು. ಪಾರ್ಟ್ ಟೂ ಅಲ್ಲಿ ನಾನು ಸಿಲ್ಕ್ ಸ್ಯಾರೀಸ್ನ ತೋರಿಸ್ತೀನಿ.